ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಲತಾಸ್ ಕರ್ನಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಪಕ್ಕ ಗ್ರಾಮೀಣ ಆಹಾರ, ದೇಸಿ ಆಹಾರ, ಒಂದು ರಾಗಿ ಅಂಬ್ಲಿ ಮರಣ ಅಂತ ರಾಗಿ ತಗೊಂಬಂದಿನಿ ಸ್ನೇಹಿತರೆ. ಇದು ನಮ್ಮನೇದೇ ರಾಗಿ, ಹಾಗಾಗಿ ಸ್ವಲ್ಪ ಕಲರ್ ಡಿಮ್ ಆಗಿದೆ. ಇದು ಮನೆಯಲ್ಲೇ ಒಕ್ಕಲು ಮಾಡಿರೋಂಥದ್ದು, ಹಾಗಾಗಿ ಸ್ವಲ್ಪ ಇದು ಏನಿಲ್ಲ, ಇದು ಕಲರ್ ಬರುತ್ತೆ. ಇದು ಹೀಗೆ ಇದು ನೆನೆಸ್ಬಿಟ್ಟು ನೋಡಿಲ್ಲಿ, ಕಲರ್ ಕಲರ್ ನೆನೆಸ್ಬಿಟ್ಟು ತೊಳೆದ್ಬಿಟ್ರೆ ಕೆಂಪು ಕೆಂಪಾಗುತ್ತೆ, ಅಂಗಡಿಲಾದರೆ ಕೆಂಪಿಗಿರುತ್ತೆ. ಇದು ನಮ್ಮದು ಮನೆಯಲ್ಲೇ ಒಕ್ಕಲು ಮಾಡಿರೋದಲ್ಲ, ಸ್ವಲ್ಪ ಹೀಗಿದೆ. ತೊಳೆದು ಒಂದು ಸಾರಿ ಒಣಗಿ ಹಾಕಿ ಆಮೇಲೆ ಕೇರಿಬಿಟ್ರೆ ತೂರಿಬಿಟ್ರೆ ಹೋಗುತ್ತೆ. ಸ್ವಲ್ಪ ಡಿಮ್ ಆಗಿದೆ, ಅದೇ ಥರ ನಾನು ಮಾಡಿ ತೊಳೆದು ಒಣಗಿ ಹಾಕಿ ಹಿಟ್ಟು ಮಾಡಿಸಿ ಹಿಟ್ಟು ತಂದಿದ್ದೀನಿ ಸ್ನೇಹಿತರು. ಆ ಹಿಟ್ಟಿಂದ ಈಗ ಗಂಜಿ ಮಾಡೋಣ. ಅಂಬ್ಲಿ ಅಂತಾರೆ ನೋಡಿ, ಅದೇ ಥರ ಹಿಟ್ಟು ಮಿಷನಿಗೆ ಹಾಕಿ ಹಿಟ್ಟು ತಂದಿದ್ದೀನಿ. ಆ ಹಿಟ್ಟನ್ನು ಉಪಯೋಗಿಸಿ ಈಗ ಗಂಜಿ ಮಾಡೋಣ. ಹೇಗೆ ಗಂಜಿ ಅಂಬ್ಲಿ ಅಂತಾರಲ್ಲ, ಹಾಗೆ ಮಾಡೋಣ. ಫಸ್ಟು ಸ್ನೇಹಿತರೆ, ಫಸ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನಾನೇ ಹಿಟ್ಟು ಹಾಕ್ಕೊಂಡು ಪಾತ್ರೆಗೆ ನಾನೊಂದು ಮೂರು ಚಮಚ ಹಾಕ್ತೀನಿ. ಮೂರು ಚಮಚ ಹಾಕ್ತೀನಿ ಸಾಕು. ಈಗ ಇದನ್ನು ನೀರು ಹಾಕಬೇಕು. ನೀರು ಹಾಕಿ ಹಾಗೆ ಬಿಟ್ಟರೆ ಆಗಲ್ಲ, ಇನ್ನೊಂದು ಕದಲ್ಬೇಕು ಫಸ್ಟು. ಇದಕ್ಕೆ ಕೊಟ್ಟರೆ ಅಂತಾರೆ, ಇದಕ್ಕೆ ಈಗ ನೀರು ಹಾಕಿ ಹೀಗೆ ಕಲಸ್ಕೊಂಡು ಉಂಡುಂಡೆ ಆಗಿಬಿಡ್ತದೆ. ಹಾಗಾಗಿ ಫಸ್ಟೇ ನೀರು ಹಾಕಿ ಕಲಸ್ಕೊಂಬಿಡ್ಬೇಕು. ಇಲ್ಲ ಕೈ ಹಾಕಾದ್ರೂ ಕಲಸ್ಬೋದು, ಇಲ್ಲ ಸ್ಪೂನಲ್ಲಾದರೂ ಕಲಸ್ಬೋದು. ರಾಗಿ ಅಂಬ್ಲಿ ಅಂತ ಒಳ್ಳೆ ಆಹಾರ ಮತ್ತೊಂದು ಇಲ್ಲ ಸ್ನೇಹಿತರೆ. ಇದು ಬೆಳಗ್ಗೆ ಎದ್ದುಬಿಟ್ಟು ರಾತ್ರಿ ಮಾಡಿಟ್ಟು ಬೆಳಗ್ಗೆ ಎದ್ದು ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ಇದರಂಥ ಒಳ್ಳೆ ಆಹಾರ ಯಾವುದೂ ಇಲ್ಲ, ಅಷ್ಟು ಒಳ್ಳೆ ಆಹಾರ ಇದೆ. ಸ್ನೇಹಿತರೆ ಕೈ ಹಾಕೋಣ ಒಂದು ಸ್ವಲ್ಪ ಉಳಿ, ಎಲ್ಲರೂ ಒಂಚೂರು ಗಂಟು ಉಳಿಬಾರ್ದಲ್ಲ, ಎಲ್ಲರೂ ಗಂಟು ಉಳಿದ್ಬಿಟ್ರೆ ಆಮೇಲೆ ಗಂಟು ಗಂಟೆ ಆಗೋಗ್ಬಿಡ್ತದೆ. ಹಾಗಾಗಿ ಈಗ ಸರಿಯಾಗಿದೆ. ಈಗ ಇಷ್ಟು ನೀರು ಹಾಕ್ತೀನಿ, ಈಗ ಒಂದು ಲೋಟ ನೀರು ಹಾಕಿದ್ದೀನಿ. ಈಗ ಸ್ಟೌ ಹಚ್ಚೋಣ. ಸ್ಟೌ ಹಚ್ಚಿ ಕಲಕ್ತಾ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ಗಂಟು ಅಲ್ಲೇ ಕಟ್ಬಿಡ್ತದಲ್ಲಿ. ಹಳೆ ಕಾಲದಲ್ಲೆಲ್ಲ ರಾಗಿ ಅಂಬ್ಲಿ ರಾಗಿ ಮುದ್ದೆ ತಿನ್ಕೊಂಡೇ ಬೆಳೆದವರು ಬೆಳೀತಿದ್ರು ಸ್ನೇಹಿತರೆ. ಅವಾಗ ಎಲ್ಲಿ ಅನ್ನನೇ ಕಾಣ್ತಿರ್ಲಿಲ್ಲ. ರಾಗಿ ಮುದ್ದೆ ಅಂತ ಗಟ್ಟಿ, ರಾಗಿ ಅಂತ ಗಟ್ಟಿ, ರಾಗಿ ತಿಂದವ ನಿರೋಗಿ ಅಂತಾರಲ್ಲ ಸ್ನೇಹಿತರೆ. ರಾಗಿ ತಿಂದವನು ನಿಜವಾಗ್ಲೂ ನಿರೋಗಿನೇ. ರಾಗಿ ಮುದ್ದೆ ತಿನ್ನೋದು, ರಾಗಿ ಅಂಬ್ಲಿ ಕುಡಿಯೋದು, ಹೀಗೆ ಕಲಕ್ತಾ ಇರಬೇಕು ಸ್ನೇಹಿತರೆ. ಇಲ್ಲಾಂದರೆ ಉಂಡೆ ಕಟ್ಟುತ್ತೆ. ಇದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ಒಳ್ಳೆ ಆಹಾರ, ಹೊಟ್ಟೆ ತುಂಬ ಆಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬೇಯ್ತಾ ಬಂದಿದೆ ಸ್ನೇಹಿತರೆ. ಇದು ಬೆಂದಂಗೆ ಬೆಂದಂಗು ಪರಿಮಳ ಬರುತ್ತೆ ಸ್ನೇಹಿತರೆ. ಇದು ಗಂಜಿ ಹಾಕ್ತಾ ಬಂದಂಗೂ ಈ ಅಂಬ್ಲಿ ಏನಿದೆ ಬೇಯ್ತಾ ಬಂದಂಗೂ ಕೆಲವರು ಹಸಿ ತೆಗೆದ್ಬಿಡ್ತಾರೆ. ಇದು ಬೆಂದಂಗೆ ಬೆಂದಂಗು ಇದ್ರ ಪರಿಮಳ ಬರ್ತದೆ. ರಾಗಿದು ಏನಿದೆ, ಈ ರಾಗಿ ಬೇಯ್ತಾ ಇರುತ್ತಲ್ಲ ಇದು ನೋಡಿ, ಎಷ್ಟು ನೈಸಾಗಿದೆ. ಈಗ ಈ ಥರ ಕಲ್ತಿದ್ರೆ ಮಾತ್ರ ಯಾವುದೇ ಉಂಡೆ ಆಗದೆ ಈ ಥರ ಚೆನ್ನಾಗುತ್ತೆ. ಕದಡದೆ ಇದ್ರೆ ಉಂಡೆ ಆಗ್ಬಿಡ್ತದೆ, ಪರಿಮಳ ಬರಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ ನೋಡಿ, ಪರಿಮಳ ಬರಕ್ಕೆ ಶುರುವಾಗುತ್ತೆ. ಆಗಿದೆ ಸ್ನೇಹಿತರೆ ನೋಡಿಲ್ಲಿ ಎಷ್ಟು. ಆಗಿದೆ, ಸ್ಟೌ ಆಫ್ ಮಾಡೋಣ, ಸ್ವಲ್ಪ ಆರಕ್ಕೆ ಬಿಡೋಣ. ಸ್ನೇಹಿತರೆ ಈಗ ಈ ಸರ್ವಿಂಗ್ ಬೌಲಿಗೆ ಹಾಕ್ತೀನಿ.
ನೋಡಿ ಸ್ನೇಹಿತರೆ ಈಗ ಇದಕ್ಕೆ ಮಜ್ಜಿಗೆ ಹಾಕೋಣ ಮಜ್ಜಿಗೆ ಹಾಕಿ ಎಷ್ಟು ಬೇಕು ಅಷ್ಟು ಮಜ್ಜಿಗೆ ಹಾಕಿದ ಮೇಲೆ ಉಪ್ಪು ಬೇಕಲ್ವಾ ಉಪ್ಪಿಗೆ ಮಾಮೂಲಿ ಯೂಸ್ ಮಾಡ್ತೀವಲ್ಲ ಆ ಉಪ್ಪು ಬೇಡ ಸ್ನೇಹಿತರೆ ಅದಕ್ಕೆ ಸೈಂದವ ಲವಣ ಸೈಂದ ಉಪ್ಪು ಇದು ಅರ್ಧ ಚಮಚ ಹಾಕ್ತಾ ಇದೀನಿ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ ಸೈಂದ ಉಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹೃದಯ ಸಂಬಂಧಿ ರೋಗಗಳಿಗೆ ಆಮೇಲೆ ಯಾವುದೇ ಒಂದು ಎಲ್ಲಾ ರೋಗಗಳಿಗೂ ತುಂಬಾ ಒಳ್ಳೆಯದು ಸ್ನೇಹಿತರೆ ಅದರ ಡೀಟೇಲ್ ಆಗಿ ನೋಡಬೇಕು ನಾನು ತಿಳ್ಕೊಂಡಿರೋದು ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ನಾನು ಸರಿ ರಿಸರ್ಚ್ ಮಾಡಿ ಓದಿ ಎಲ್ಲ ತಿಳ್ಕೊಂಡ್ಬಿಟ್ಟು ಹೇಳ್ತೀನಿ ಸ್ನೇಹಿತರೆ ಈಗ ಈ ಗಂಜಿ ನಮ್ಮ ದೇಸಿ ಆಹಾರ ನಮ್ಮ ಗ್ರಾಮೀಣದು ಗ್ರಾಮೀಣದ ಪಕ್ಕ ಲೋಕಲ್ ಆಹಾರ ರಾಗಿ ಅಂಬಲಿ ರೆಡಿ ಸ್ನೇಹಿತರೆ ಅದಕ್ಕೆ ನೀರುಳ್ಳಿ ಉಪ್ಪಿನಕಾಯಿ ಮಜ್ಜಿಗೆ ಮೆಣಸಿನಕಾಯಿ ಇದು ಪಕ್ಕ ಲೋಕಲ್ ಆಹಾರ ರಾಗಿ ಅಂಬಲಿ ರೆಡಿ ಸ್ನೇಹಿತರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ ಓಕೆ ತುಂಬಾ ಆರೋಗ್ಯವಾಗಿ ಇರುವಂತದೊಂದು ರೆಸಿಪಿ ಇದು ಮಾಡಿ ಕುಡಿರಿ ಸ್ನೇಹಿತರೆ ಇದು ಈಗ ಕುಡಿಯೋದಕ್ಕಿಂತ ಈಗೇನೆ ಇಟ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಕುಡಿದ್ರೆ ತುಂಬಾ ಒಳ್ಳೆಯದು ಈಗಲೂ ಕುಡಿದ್ರೂ ಒಳ್ಳೆಯದು ಸ್ನೇಹಿತರೆ ಓಕೆ ಬೈ ಸಂಜೆ ಮಾಡಿದ್ನಲ್ಲ ರಾಗಿ ಅಂಬಲಿ ಬೆಳಗ್ಗೆ ಬೆಳಗ್ಗೆ ಕುಡಿತಾ ಇದ್ದೀನಿ ರಾಗಿ ಮಾಲ್ಟ್ ರಾಗಿ ಅಂಬಲಿ ಸೂಪರ್ ಇದರಂತ ಆಹಾರ ಇನ್ನೊಂದಿಲ್ಲ ಸ್ನೇಹಿತರೆ ಬೆಳಗ್ಗೆ ಬೆಳಗ್ಗೆ ಮಾಡಿ ಕುಡಿರಿ ಅದರ ಹೊಟ್ಟೆಯಲ್ಲಿ ಇರೋಂಥ ಅದು ಕೆಲಸ ಮಾಡೋಂಥದ್ದೇ ಬೇರೆ ಓಕೆ ಮಜ್ಜಿಗೆ ಹಾಕಿ ಕಳಿಸಿ ಕಾಯಿ ಕದಡಿ ಇಟ್ಟಿರೋವಂಥದ್ದು ಈ ಕುಡಿದು ನೋಡಿ ಮಾಡಿ ನೋಡಿ ನೀವು ಅದ್ರ ಇದು ಮಜಾನೇ ಬೇರೆ ತುಂಬ ಟೇಸ್ಟಿಯಾಗಿದೆ ಬೆಳಗ್ಗೆ ಬೆಳಗ್ಗೆ ಇದು ಕುಡಿದ್ಬಿಟ್ರೆ ಸೂಪರ್ ಓಕೆ ಬಾಯ್.